ವಿಸ್ತಾರ ನ್ಯೂಸ್ ನಲ್ಲಿ ಚಿಲುಮೆ ಅಕ್ರಮದ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನು ನಿಮ್ಮ ಮುಂದೆ ನಾವು ತರ್ತಿದ್ದೀವಿ ವೋಟರ್ ಐಡಿ ಇನ್ಫಾರ್ಮೇಷನ್ ಅನ್ನು ಕಲೆ ಹಾಕ್ತೀವಿ ಅರಿವು ಮೂಡಿಸ್ತೀವಿ ಅಂತ ಸೂಕ್ಷ್ಮ ಮಾಹಿತಿಯನ್ನು ಕಲೆ ಹಾಕಿ ಎಸ್ಕೇಪ್ ಆದ ಸ್ಟೋರಿ ಇದು ಚಿಲುಮೆ ಎನ್ಜಿಒ ಗೋಲ್ಮಾಲ್ ಬೆಂಗಳೂರಿಗಷ್ಟೇ ಸೀಮಿತ ಆಗಿಲ್ಲ ಅನ್ನೋ ಮಾಹಿತಿ ರಾಜ್ಯಾದ್ಯಂತ ಅನೇಕ ಶಾಸಕರನ್ನ ಚಿಲುಮೆ ಎನ್ಜಿಒ ಮತದಾರರ ಮಾಹಿತಿ ಇಟ್ಕೊಂಡು ಪ್ರಯತ್ನಪಟ್ಟಿತ್ತು ಸಂಪರ್ಕಕ್ಕೆ ಬರೋದಕ್ಕೆ ನಿಮಗೆ ಮತದಾರರ ಕಂಪ್ಲೀಟ್ ಡಿಟೇಲ್ಸ್ ಕೊಡ್ತೀವಿ ಎಲೆಕ್ಷನ್ ವೇಳೆ ನೀವು ಅವರನ್ನು ಸಂಪರ್ಕಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಶಾಸಕರನ್ನು ಸಂಪರ್ಕಿಸುತ್ತಿದ್ರು ಅನೇಕ ಶಾಸಕರನ್ನು ಎನ್ಜಿಒ ಸದಸ್ಯರು ಸಂಪರ್ಕಿಸಿದ್ದಾರೆ ಶಾಸಕಿ ಸೌಮ್ಯ ರೆಡ್ಡಿ ಸಂಪರ್ಕಕ್ಕೂ ಅವರು ಪ್ರಯತ್ನಿಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ ಸೌಮ್ಯ ರೆಡ್ಡಿ ಅವರ ಆಪ್ತರ ಜೊತೆಗೆ ಸಂಪರ್ಕದಲ್ಲಿದ್ದರು ಶಾಸಕರನ್ನು ಸಂಪರ್ಕಿಸಿದ ಬಗ್ಗೆ ಪೊಲೀಸರಿಗೆ ಈಗ ಮಾಹಿತಿ ಲಭ್ಯವಾಗಿದೆ ಆದರೆ ನನ್ನನ್ನು ಸಂಪರ್ಕಿಸಿಲ್ಲ ನನ್ನ ಸುತ್ತಮುತ್ತ ಇರುವಂತವರನ್ನ ಸಂಪರ್ಕಿಸಲಾಗಿದೆ ಅನ್ನೋದರ ಬಗ್ಗೆ ಅವರು ಮಾಹಿತಿ ನೀಡಿಕೊಂಡಿದ್ದಾರೆ ಅರಿವು ಮೂಡಿಸೋ ನೆಪದಲ್ಲಿ ಸೂಕ್ಷ್ಮ ಮಾಹಿತಿಯನ್ನು ತಗೊಂಡು ಶಾಸಕರನ್ನ ಇವರು ಅಪ್ರೋಚ್ ಮಾಡುತ್ತಿದ್ರು ಅನ್ನೋ ಆರೋಪ ಇತ್ತಲ್ಲ ಅದಕ್ಕೆ ಸಾಕ್ಷ್ಯ ಸಿಗ್ತಾ ಇದೆ ಶಾಸಕಿ ಸೌಮ್ಯ ರೆಡ್ಡಿ ಆಪ್ತರನ್ನ ಸಂಪರ್ಕಿಸೋ ಪ್ರಯತ್ನ ಈ ಎನ್ಜಿಒ ಸಿಬ್ಬಂದಿಯಿಂದ ಆಗಿತ್ತು ಅಂತ ಗೊತ್ತಾಗ್ತಾ ಇದೆ ಇದು ಬರೀ ಬೆಂಗಳೂರಿಗಷ್ಟೇ ಸೀಮಿತ ಆಗಿಲ್ಲ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಶಾಸಕರನ್ನ ಅವರು ಸಂಪರ್ಕಿಸೋ ಪ್ರಯತ್ನ ಆಗಿತ್ತು ಅನ್ನೋ ಮಾಹಿತಿ ಇದೆ ಈಗ ಒಂದು ವೇಳೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನ ಸಂಪರ್ಕಿಸಬೇಕು ಅಂದ್ರೆ ಅಲ್ಲೂನು ಇವರು ಈ ತರದ ಏನೋ ಒಂದು ಸರ್ವೆ ಮಾಡಿರಬೇಕಲ್ವಾ ಡಾಟಾ ಇದ್ರೆ ತಾನೇ ಅವರು ಈಗ ಜನಪ್ರತಿನಿಧಿಗಳಿಗೋ ಅವರು ಅದನ್ನು ಬಳಸಿಕೊಳ್ಳೋದಕ್ಕೆ ಯೂಸ್ ಆಗೋದು ಸೋ ಆ ಕಾರಣಕ್ಕೆ ಇವರು ಬೆಂಗಳೂರಿಗೆ ಅಂತ ಕಾಂಟ್ರಾಕ್ಟ್ ಪಡ್ಕೊಂಡಿದ್ದು ಇನ್ನು ಎಲ್ಲೆಲ್ಲಿ ಏನೇನು ಮಾಡಿದ್ದಾರಪ್ಪ ಅನ್ನೋ ಪ್ರಶ್ನೆ ಅಂತ ಕಾಡ್ತಿದೆ ಈ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಮಾರುತಿ ಈಗ ಯಾವಾಗ ಸೌಮ್ಯ ರೆಡ್ಡಿ ಅವರ ಆಪ್ತರನ್ನ ಸಂಪರ್ಕಿಸಿದ್ದು ಅನ್ನೋದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಸಿಗ್ತಾ ಇದೆಯಾ ಮತ್ತೆ ಯಾರು ಸಂಪರ್ಕಿಸಿದ್ರು ಏನು ಚರ್ಚೆಗಳಾಗಿತ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡಬಹುದಾ ಮಾರುತಿ ಅಭಿಷೇಕ್ ಈ ಚಿಲುಮೆ ಸಂಸ್ಥೆ ಬರಿ ಒಂದು ಪಕ್ಷದ ಶಾಸಕರುಗಳನ್ನು ಸಂಪರ್ಕ ಮಾಡಿಲ್ಲ ಅನ್ನುವಂತ ಒಂದು ಖಚಿತ ಮಾಹಿತಿ ಈಗ ನಡೆಯತಾ ಇರುವಂತ ಒಂದು ತನಿಖೆಯಲ್ಲಿ ಸ್ಪಷ್ಟವಾಗಿ ಪೊಲೀಸರಿಗೆ ಸಿಕ್ಕಿರುವಂತದ್ದು ನಿನ್ನೆ ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪೊಲೀಸ್ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳು ತೆಗೆದುಕೊಂಡಾಗ ಅವರು ಹೇಳಿರುವಂತದ್ದು ಬರೀ ಬೆಂಗಳೂರಿನ 28 ವಿಧಾನಸಭಾ ಕ್ಷೇತ್ರಗಳಿಗೆ ಅಷ್ಟೇ ಸೀಮಿತ ಆಗಿಲ್ಲ ಇವರ ಒಂದು ಕಾರ್ಯವ್ಯಾಪ್ತಿ ಇಡೀ ರಾಜ್ಯಾದ್ಯಂತ ಇವರ ಕಾರ್ಯವ್ಯಾಪ್ತಿ ಆಗಿದೆ ಅನ್ನುವಂಥದ್ದು ಅದು ಪಕ್ಷಾತೀತವಾಗಿ ಶಾಸಕರುಗಳನ್ನು ಹಾಗೂ ಮಾಜಿ ಶಾಸಕರನ್ನು ಸಂಪರ್ಕ ಮಾಡುವಂಥ ಒಂದು ಕೆಲಸವನ್ನು ಈ ಸಂಸ್ಥೆ ಮಾಡಿದೆ ಅನ್ನುವಂಥದ್ದು ಈ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ ಕಲೆ ಹಾಕಿದಾಗ ಸೌಮ್ಯರೆಡ್ಡಿ ಅವರ ಆಪ್ತರನ್ನು ಕೂಡ ಸಂಪರ್ಕ ಮಾಡಿದ್ರು ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿದೆ ಅನ್ನುವಂಥ ಒಂದು ಸುದ್ದಿ ಚರ್ಚೆ ಆಗ್ತಾ ಇರುವಂಥದ್ದು ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪೊಲೀಸ್ ಅಧಿಕಾರಿಗಳು ಕೂಡ ಸಂಗ್ರಹ ಮಾಡುವಂಥ ಒಂದು ಕೆಲಸವನ್ನು ಮಾಡಿದೆ ಅಂದರೆ ನೇರವಾಗಿ ಸೌಮ್ಯರೆಡ್ಡಿ ಅವರನ್ನು ಸಂಪರ್ಕ ಮಾಡುವಂಥ ಒಂದು ಕೆಲಸ ಮಾಡಿಲ್ಲ ಸೌಮ್ಯರೆಡ್ಡಿ ಆಪ್ತರನ್ನು ಭೇಟಿ ಮಾಡಿ ನಾವು ಈ ರೀತಿಯಾಗಿ ಸರ್ವೆ ಮಾಡ್ತಾ ಇದ್ವಿ ನಿಮಗೆ ಸಂಪೂರ್ಣವಾಗಿ ಮತದಾರರ ಒಂದು ಅಂಕಿಅಂಶಗಳನ್ನು ಅಂದರೆ ಆ ಮತದಾರ ಯಾರು ಅವರ ಮನೆಯಲ್ಲಿ ಎಷ್ಟು ಮತಗಳಿದ್ದಾವೆ ಎಲ್ಲ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೀವಿ ನೀವು ಚುನಾವಣಾ ಸಂದರ್ಭದಲ್ಲಿ ಅದು ನಿಮಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದು ಬರೀ ಸೌಮ್ಯರೆಡ್ಡಿ ಆಪ್ತರಿಗೆ ಅಷ್ಟೇ ಹೇಳಿರುವಂಥದ್ದಲ್ಲ ಅವರು ಯಾರ್ಯಾರು ಶಾಸಕರನ್ನು ಸಂಪರ್ಕ ಮಾಡಿದರು ಮಾಜಿ ಶಾಸಕರುಗಳನ್ನು ಸಂಪರ್ಕ ಮಾಡಿದರು ಅವರೆಲ್ಲರಿಗೂ ಕೂಡ ಇಂತಹ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು ನಿಮಗೆ ಚುನಾವಣೆ ಎದುರಿಸೋದು ಆಗಿರಲಿ ಚುನಾವಣೆ ಎದುರಿಸೋದು ಹಾಗೂ ಚುನಾವಣೆ ಗೆಲ್ಲೋದಕ್ಕೆ ಪೂರಕವಾದಂತಹ ಒಂದು ರೀತಿಯಲ್ಲಿ ನಾವು ನಿಮಗೆ ದತ್ತಾಂಶಗಳನ್ನು ಕೊಡ್ತೀವಿ ಅನ್ನುವಂತಹ ಒಂದು ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿ ಆ ಸರ್ವೆ ಮಾಡೋದಕ್ಕೆ ಅನುಮತಿಯನ್ನು ಪಡ್ಕೊಳ್ತಾ ಇದ್ರು ಅನ್ನುವಂಥ ಒಂದು ಮಾಹಿತಿ ಪೊಲೀಸರಿಗೆ ಸಿಕ್ಕಿರುವಂಥದ್ದು ಹೀಗಾಗಿ ಕೇವಲ ಬೆಂಗಳೂರಿನ 28 ಕ್ಷೇತ್ರಗಳು ಹಾಗೂ ಕೇವಲ ಬಿಜೆಪಿ ಶಾಸಕರು ಅಷ್ಟೇ ಇವರ ಟಾರ್ಗೆಟ್ ಆಗಿರಲಿಲ್ಲ ಇವರಿಗೆ ಒಂದು ದುಡ್ಡು ಮಾಡುವಂಥದ್ದು ಹಾಗೂ ಶಾಸಕರುಗಳನ್ನು ಮನವೊಲಿಸ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಇವರ ಒಂದು ಪ್ರಯತ್ನ ಇತ್ತು ಅಂತಲೇ ಹೇಳ್ಬೋದು ಬರೀ ಬೆಂಗಳೂರಿಗೆ ಅಷ್ಟೇ ಸೀಮಿತ ಆಗಿರದೆ ಬೀದರ್ವರೆಗೂ ಕೂಡ ಇವರ ಒಂದು ಕಾರ್ಯವ್ಯಾಪ್ತಿ ವಿಸ್ತಾರ ಆಗಿತ್ತು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ತನಿಖೆ ಮಾಡ್ತಿರುವಂಥ ಒಂದು ಅಧಿಕಾರಿಗಳು ಯಾರೆಲ್ಲ ಶಾಸಕರು ಯಾರೆಲ್ಲ ಶಾಸಕರುಗಳ ಆಪ್ತರು ಇವರ ಸಂಪರ್ಕಕ್ಕೆ ಬಂದಿದ್ರು ಅನ್ನುವಂಥ ಒಂದು ಖಚಿತ ಮಾಹಿತಿಯನ್ನು ಕೂಡ ಬಿಟ್ಕೊಡುವಂಥ ಒಂದು ಸಾಧ್ಯತೆ ಇದೆ ಎರಡು ಮೂರು ದಿನಗಳ ನಾಲ್ಕೈದು ದಿನಗಳಿಂದ ಕಾಂಗ್ರೆಸ್ ಪರವಾಗಿತ್ತು ಅಂದರೆ ಕಾಂಗ್ರೆಸ್ನ ಶಾಸಕರು ನೇರವಾಗಿ ಹೇಳ್ತಾ ಇದ್ರು ಇದರಲ್ಲಿ ಬಿಜೆಪಿಯ ಶಾಸಕರುಗಳ ಕೈವಾಡ ಇದೆ ಬಿಜೆಪಿ ನಾಯಕರುಗಳ ಕೈವಾಡ ಇದೆ ಸ್ವತಃ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಕೈವಾಡ ಇದೆ ಅನ್ನುವಂಥದ್ದು ಇಲ್ಲಿವರೆಗೂ ಸಿಕ್ಕಿರುವಂಥ ಒಂದು ದಾಖಲೆಗಳ ಪ್ರಕಾರ ಅವರು ಹೇಳ್ತಾ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇರುವಂಥದ್ದು ಮತದಾರರ ದತ್ತಾಂಶವನ್ನು ತೆಗೆದುಕೊಂಡು ಅವರನ್ನು ಅಲ್ಲಿ ಗ್ರೌಂಡ್ ರಿಪೋರ್ಟ್ ಏನಿದೆ ಅನ್ನುವಂತಹ ರೀತಿಯಲ್ಲಿ ಅವರು ಸರ್ವೆ
ಸಭೆ ಮಾಡ್ತಿದ್ರು ಅನ್ನುವಂತಹ ಒಂದು ನೇರ ಆರೋಪವನ್ನು ಮಾಡಿದ್ರು ಜೊತೆಗೆ ಮುಂದೆ ಯಾರಿಗೆ ಮತದಾನ ಮಾಡಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಡೈವರ್ಟ್ ಮಾಡ್ತಿದ್ರು ಅನ್ನುವಂತಹ ಒಂದು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ ಆದರೆ ಈಗ ಸಿಕ್ತಿರುವಂತಹ ಒಂದು ಮಾಹಿತಿ ಅಂದ್ರೆ ಬರಿ ಬಿಜೆಪಿ ಶಾಸಕರು ಅಷ್ಟೇ ಇವರು ಸಂಪರ್ಕ ಮಾಡಿಲ್ಲ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಶಾಸಕರನ್ನು ಕೂಡ ಸಂಪರ್ಕ ಮಾಡಿದ್ರು ಅನ್ನುವಂತಹ ಒಂದು ಮಾಹಿತಿ ಲಭ್ಯ ಆಗ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಮೂರು ಪಕ್ಷಗಳು ಕೂಡ ಈ ಅಗರಣದಲ್ಲಿ ಈ ಅಕ್ರಮದಲ್ಲಿ ಪಾಲುದಾರ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದಾವೆ ಅಭಿಷೇಕ್ ಧನ್ಯವಾದ ಮಾರುತಿ ಪಾವಗಡ ವಿಸ್ತಾರ ನ್ಯೂಸ್ ನಿಖರ ಜನಪರ